ನಿಮ್ಮಂತ ಸಕ್ಕಿನ ಶ್ರೀಮಂತರ ಚಿರ ಕತ್ತರಿಸುವ ಕನ್ನಡ ನಾಡಿನ ವೀರಭದ್ರರಾಯನ ದೇಹ ಗಟ್ಟಿಯಾಗಿದೆ ಎಂದು ತೋಳಿನಲ್ಲಿ ಶಕ್ತಿ ಇದೆ ಎಂದು ಎದೆ ಎಬ್ಬಿಸಿಕೊಂಡಂತೆ ಹಾರಾಡಿದರೆ ಕ್ಷಣದಲ್ಲಿ ಬೀಳುವುದು ಈ ಜಮೀನ್ದಾರನ ಕೈಲಿ ನಿನ್ನ ಹೆಣ. ಈ ರಾಯನ ಹೆಣ ಬೆತ್ತರಿರುತ್ತದೆ. ನಿಮ್ಮಂತ ಜಮೀನ್ದಾರ ಗೌರವ ಪುರಿ ಎಂದೆ ಹಾಲು ಕುಡಿದು ನಿಮ್ಮಂತ ಚಿಕ್ಕ ಬಂಡರ ಸೇರಲು ಸಿದ್ಧನಾಗಿ ನಿಂತ ಹಾಲು ಮತದ ಹುಲಿ ಹಾಲು ಮತದ ಹುಲಿಯ ಹೊಂಟಗಿ ಸಾರಿ ಭೌತೂರ್ ಅಂತ ಮೇಡ ಕಣ್ಣುಗಳಿಗೆ ಯಾರು ಬದುಕಿ ಉಳಿದಿಲ್ಲ ಈ ರಾಮರಾಜನ ಕೈಯಲ್ಲಿ. ಅಂತದ್ರಲ್ಲಿ ನೀವು ಯಾವ ಲೆಕ್ಕಲೆ ಮಗನ ನಿಮ್ಮಂತ ಶ್ರೀಮಂತರ ಗುಲಾಮರಾಗಿ ಲುಚ್ಚ ಶ್ರೀಮಂತರಿಗೆ ನಿಮ್ಮ ಲುಚ್ಚ ಶ್ರೀಮಂತ ಈ ರಾಯಣ ಹೆಗಲಿಗೆ ಕಂಬೈ ಹಾಕಿ ಹಣಗೆ ಲಗವನ್ನು ಎತ್ತುಕೊಂಡು ಕಳ್ಳಲ್ಲಿ ಪಾಟಿ ಹಿಡಿದು ಹೊರ ಬಿಟ್ಟರೆ ಸಾಕು. ನಿಮ್ಮಂತ ಕಟುಕ ಶ್ರೀಮಂತ ರಕ್ತರು ಏ ಪೊಂಡರಾಯನ ದಿನ ಬೆಳಗಾದರೆ ನಾನು ಬಿಯರ್ ಕುಡಿದಷ್ಟು ನೀನೆನ್ನು ನೀರು ಸಹ ಕುಡಿದಿಲ್ಲ ಮಗನ. ರಕ್ತದ ಓಕಳೆಯಾಡುತ್ತೇನೆಂದು ನೀ ಬಂದರೆ ದಿನವಿಡಿಯಲ್ಲ ರಕ್ತದಿಂದಲೂ ಸ್ನಾನ ಮಾಡಿ ರಕ್ತವನ್ನೇ ಹಾಲಿನಂತೆ ಗಟಗಟನೆ ಕುಡಿದು ಕೊಟ್ಟಿರುವ ನಮ್ಮನ್ನ ಜೋಡಿ ಹುಲಿಗಳಾದ ನಮ್ಮ ರಕ್ತದ ಓಕಳೆಯಾಡುತ್ತೇನೆಂದು ನೀ ಬಂದರೆ ಕ್ಷಣದಲ್ಲಿ ಏನೇನು ಹೆಣಬಹುದು ಈ ಜಮೀನ್ದಾರನ ಕೈಯಲ್ಲಿ. ಹೆಣ ಮತ್ತೆ ಪ್ರಾರ್ಥನೆ ಪಡೆದು ಜಮೀನ್ದಾರ ಗೌರವ ಗಂಟಲಗಳನ್ನು ಹರಿದು ರಕ್ತ ಕುಡಿಬೇಕಾಗುತ್ತದೆ. ಏ ಪುನರ್ಜನ್ಮದ ರಾಯಣ್ಣ ಪುನರ್ಜನ್ಮ ಪುನರ್ಜನ್ಮದ ಪುಣ್ಯ ನಿನ್ನಂತೆ ಪುನರ್ಜನ್ಮದ ಸಾವಿರಾರು ಪುಣ್ಯಗಳಿಗೆ ಮಣ್ಣು ಮುಗಿಸಿದಾನೆ ಈ ಪೌತ್ರ ಪಟ್ಟಾಮ್ರ. ಅದನ್ನೆಲ್ಲವನ್ನು ನೀ ತಿಳಿಯದೆ ಪುಂಡ ಪ್ರಚಂಡನಂತೆ ನೀ ಹಾರಾಡಿದರೆ ಹಾರುವುದು ನಿನ್ನ ಪ್ರಾಣೋಸರು ಈ ರಾಮರಾಜನ ಕೈಯಲ್ಲಿ. ಈ ಹೆಣ ಉಸಿರು ನಿಲ್ಲುತ್ತೆ ಪೂರ್ವದಲ್ಲೇ ಹರಿಯುತ್ತ ನಿನ್ನ ಕೊಬ್ಬಿದ ದೇಹವನ್ನು ಅಂದಾಗ ತಿರುಗದೆ ಏ ರಾಯಣ್ಣನ ತಾಕತ್ತು. ಮಾತಿಗೆ ಮಾತು ಬೇಸಿ ಸಿಡಿದೆಪ್ಪಿಸಬೇಡ ಈ ಶ್ರೀಮಂತ ಸಿಂಹವನ್ನು. ಮರ್ಯಾದೆಗೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಲ್ಲ ನನ್ನ ತಂದೆ ಮೇಲೆ ಕೈ ಮಾಡಿದ ನಿನ್ನ ಕೈ ಕಡಲು ನಿನ್ನ ಮೈ ಚರ್ಮವನ್ನು ತೊಳೆದು ನನ್ನ ತಂದೆ ಮೆಟ್ಟುವ ಎಕ್ಕಲಾಟ ಏ ರಾಯನ ಮನಸ್ಸಿಗೆ ಶಾಂತಿ.
ನನ್ನ ಮೈ ಚರ್ಮ ಸುಲಿದು ಯಾಕಡ ಮಾಡಿಸುತ್ತೇನೆಂದು ದಿಗ್ಗವಾಗಿ ನಿಲ್ಲುವೆ ಆದರದ ಪುಣ್ಯ ರಕ್ತಕ್ಕೆ ಹುಟ್ಟಿದ ಜಮೀನ್ದಾರ ದೇವರ ನನ್ನ ತಂದೆಗೆ ಗಂಡು ಅಧಿಕಾರಿಗೆ ಬಂದಿದ್ದಲೇ ಮಗನ ನಿನಗಷ್ಟೇ ಆಗ್ರಹ ಜಮೀನ್ದಾರ ತಪ್ಪು ಮಾಡಿದ ವ್ಯಕ್ತಿ ಆಸ್ತಿ ಆಗಿರಲಿ ಆ ಶಿವನಿಗೆ ಸಾವಿರ ನ್ಯಾಯವಾಗಿ ಎತ್ತಿನಿಂದ ಬಾಳದು ಬಿಟ್ಟು ಅನ್ಯಾಯದಾರಿಯಿಂದ ವಿಪ್ಪದಾರಿ ಹಿಡಿದು ಬಡವರ ರಕ್ತ ಕುಡಿದು ಬದುಕುತ್ತಿರುವ ನಿಮ್ಮಂತ ಕಟುಗಳ ಶ್ರೀಮಂತರ ಒಂದು ಬುದ್ಧಿ ಕಲಿಸಿದ್ರೆ ಈ ರಾಜಣ್ಣನ ಗುರಿ ಈ ನಮ್ಮ ಜಮೀನ್ದಾರರು ಹಿಡಿಯುವಾಗ ಆಕಸ್ಮಿಕವಾಗಿ ಅವರ ಚಪ್ಪಲಿ ಹರಿದೇ ಸಾಕು ಹರಿದ ಚಪ್ಪಲಿಯನ್ನು ಆಡಿನ ಕಣ್ಣದ ಯಾರಲ್ಲ ತಲೆ ಮೇಲೆ ಹೊತ್ತು ಹಚ್ಚಿಸಿಕೊಂಡು ಬರುತ್ತಾರೆ ಅಂತದರಲ್ಲಿ ಅವನ ಮಗನಾದ ನೀನು ಈ ನಮ್ಮ ಜಮೀನರಿಗೆ ಸ್ವಚ್ಛನೆಂದು ಮಾತನಾಡುತ್ತಿವೆ ಸ್ವಚ್ಛಿನ ಪುಣ್ಯ ಶ್ರೀಮಂತರ ಗುಲಾಮರಾಗಿ ಬಿತ್ತು ನಿಮ್ಮಂತ ಬಂದರ ಚಪ್ಪಲಿಯನ್ನು ತಲೆ ಮೇಲೆ ಹಚ್ಚಿಕೊಂಡು ಬರಲು ಇದನ್ನು ಕಾಪಾಡಲು ತಪ್ಪು ಮಾಡಿದ್ರೆ ಮಠವ ಶ್ರೀಮಂತರ ರೊಂಡ ಕಟ್ಟಜು ಲೇ ಮಗನ ರಾಯ ಕ್ರಾಂತಿಯುಗದ ಯುಗ ಪುರುಷ ನೀನೆಂದು ನೀ ಹಾರಾಡಿದರೆ ನೀ ಎಬ್ಬಿಸಿದರೆ ಕ್ರಾಂತಿಯಲ್ಲಿ ಸತ್ತು ಸುತ್ತುಕೊಂಡು ಹೋಗುವೆ ಈ ಜಮೀನ್ದಾರನ ಕೈಯಲ್ಲಿ ಸತ್ತು ಹೋಗುತ್ತಿದ್ದ ಪೂರ್ವದಲ್ಲಿ ನನ್ನ ತಂದೆ ಮೇಲೆ ಕೈ ಮಾಡಿ ನಿನ್ನ ನರನಾಡಿಗಳು ಮೋಸದಿಂದ ನಮ್ಮ ಕುರಿಗಳನ್ನು ಕೈಗಳಲ್ಲಿ ಹಾಕಿದರ ಆ ಕುರಿಗಳು ಬಿಡಿಸಿಕೊಂಡು ಹೋಗುವುದೇ ಏ ರಾಯಣ್ಣನ ಬಲವಾದ ಛಲ ರಾಯಣ್ಣ ಎಲ್ಲಿನ ಕುರಿಗಳು ತಂದೆ ನನ್ನ ಶೇಂಗಾದವಲನ್ನು ಮೇಯಿಸಿ ಹಾಳು ಮಾಡಿದ್ದಾನೆ ಅಂದೇ ಜಮೀನ್ದಾರು ಸತ್ತಾದವು ಆಡಿನ ಕುರಿಗಳು ಅವುಗಳನ್ನು ಬಿಡಿಸಿಕೊಂಡು ಹೋಗಲು ನಿನಗೂ ಸಾಧ್ಯವಿಲ್ಲ ಆ ನಿಮ್ಮ ಮಕ್ಕಳಿಗೂ ಸಾಧ್ಯವಿಲ್ಲ ಜಮೀನ್ದಾರು ಊರಿನ ದನಕರು ನಾಶ ಮಾಡಿ ನಿಮ್ಮ ಶೇಂಗಾದ ಫಲವನ್ನು ನಮ್ಮ ಕುರಿಗಳು ನಾಶ ಮಾಡಿಕೊಂಡು ಸುಳ್ಳು ಬಲವನ್ನು ನಾಚಿದರೆ ನಿನ್ನ ಹೇಸಿ ಜನ್ಮಕ್ಕೆ ತಮ್ಮ ರಯ್ಯಣ್ಣ ಯಾಕ ಸುಳ್ಳ ಕುಟ್ಟಾಡಿ ಬುದ್ಧಿ ಹಾಕಿ ಸೋಮ ನಾವು ಹೇಳಂಗೆ ಕೇಳ ನೀನು ಮಣಿಗಳನ್ನು ಬಿಟ್ಟು ಕಳಿಸ್ತೀವಿ ನೀ ಜೀವಂತ ಮಣಿಗಳು ಹಾಕಿ ಇನ್ನೊಂದು ಸಾರಿ ಮಧ್ಯದಲ್ಲಿ ಮಾತನಾಡಿದರೆ ಮಾತನಾಡಲು ನಾಲಿಗೆ ನೋಡು ಜಮೀನ್ದಾರ, ಕೊನೆಯದಾಗಿ ಹೇಳುತ್ತೇನೆ, ನಮ್ಮ
ಎಚ್ಚರ ಲೇ ಮಗನ ರಾಯ ಎಚ್ಚರನ್ನು ಮೂಢಕ್ಷರಗಳು ಈ ಜಮೀನ್ದಾರನ ಕಾಲಡಿಯಲ್ಲಿ ಬಿದ್ದು ಒತ್ತುಗಾಡುತ್ತಿರುವಾಗ ಸುತ್ತು 25 ಐಲಿಗೆ ಅಧಿಪತಿಯಾದ ಈ ಜಮೀನ್ದಾರ ಅಷ್ಟೊಬ್ಬ ಮಾಮೂಲಿ ಕುರಿಗಾರನಾದ ನಿನಗೆ ಯಾವ್ದಾರಿ ಕುರಿಗಳನ್ನ ಬಿಡಬೇಕಾ? ಹೋಗಲೇ ಹೋಗೋ ಹೋಗೋ. ಅದೆಂದಿಗೂ ಜಮೀನ್ದಾರನು ವಂಶದಲ್ಲೇ ಬಂದೇ ಇಲ್ಲ, ಮುಂದೆ ಬರೋದು ಇಲ್ಲ. ಜಮೀನ್ದಾರ ವಯಸ್ಸಾದ ಮುದುಕರ ಮೇಲೆ ಕೈ ಮಾಡಿ ಮಾಡಿ ಕೊಂಡತನ ತೋರಿಸುವುದು ಚೋರರ ಲಕ್ಷಣವಲ್ಲೇ ಅದು ಹೇಡಿಯ ಲಕ್ಷಣ. ಈಗ ನಿನ್ನ ಕಣ್ಣೆದುರಿಗೆ ನಮ್ಮ ಕುರಿಗಳನ್ನು ಬಿಡಿಸಿಕೊಂಡು ಹೋಗುತ್ತೇನೆ. ನಿನ್ನಲ್ಲಿ ಜಮೀನ್ದಾರನ ಗಂಡಸ್ತನವಿದ್ದರೆ ಬಂದು ತಡೆ ಈ ಹಾಲು ಮತದ ಹುಜನ ನಿನ್ನನ್ನು ಶೂಟ್ ಮಾಡಿ ಬಿಸಾಕಿ ಬಿಡುತ್ತೇನೆ. ಮರ್ಯಾದೆಯಿಂದ ಬಂದು ನಿನ್ನ ಜೊತೆ ನಿನ್ನ ರೋಗಿ